10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದನೆಂದೇ ಭಾವಿಸಿದ್ದನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯೆಲ್ಲ ಭಂಗವಾಯಿತು. ನಿಜ ಅಗ್ರಜ, ಚಕ್ರವ್ಯೂಹದ ದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಭೇದಿಸಿ ಒಳನುಗ್ಗುವುದು ಅಸಾಧ್ಯವಾದ ಮಾತು. ನಿನ್ನೆ ದಿವಸ ನಾನೂ ಸಹ ಪ್ರಯತ್ನ ಪಟ್ಟು ನಿರಾಶನಾಗಿ ಹಿಂದಿರುಗಿದನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ಯುಗ ಭೇದ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದನು. ಹೌದು ಅಗ್ರಜ, ಅರ್ಜುನ ಮತ್ತು ಕೃಷ್ಣರು ಯುದ್ಧದ ಮತ್ತೊಂದು ಪಾರ್ಶ್ವದಲ್ಲಿ ಸಂಶಪ್ತರೊಡನೆ ಯುದ್ಧ ಮಾಡುತ್ತಿರುವರು. ಅವರು ಬರುವುದು ವಿಳಂಬವಾಗಬಹುದು. ಹಾಗಾದರೆ ಇದರ ಉಪಾಯವೇನು ಭೀಮಸೇನ? ಇದಕ್ಕೊಂದು ಉಪಾಯವನ್ನು ಕಂಡು ಹಿಡಿದುಕೊಳ್ಳಲೇಬೇಕು. ಇಲ್ಲವಾದರೆ ಪರಾಜಯವ ಖಂಡಿತ. ಎಂತ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಗದ ಇರುವಾಗ ನನ್ನ ಪೂಜ್ಯ ತಂದೆ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗದಿರುವ ಆಪತ್ತಾದರೆ ದೊಡ್ಡಪ್ಪ. ಕುಮಾರ, ಭೀಷ್ಮನ ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ಈಗದಿಂದ ರಕ್ಷಿತವಾದ ನಮ್ಮ ಸೈನ್ಯವು ಕೌರವರ ಬಾಣ ಪರಂಪರೆಗಳಿಂದ ಹತವಾಗುತ್ತಿರುವುದು. ಕುಮಾರ ದೊಡ್ಡಪ್ಪ, ಬಿಡೈ ಚಿಂತೆಯನ್ನು ತಡವ ಮಾಡಿದೆ ನನಗೆ ಕೊಡು ನೀ ಅಭಯ. ಕುಮಾರ, ದೊಡ್ಡಪ್ಪ, ಬಿಡೈ ಚಿಂತೆಯನ್ನು ತಡವ ಮಾಡಿದೆ ನನಗೆ ಕೊಡು ನೀ ಅಭಯ. ಬಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರವನ್ನೆಲ್ಲ. ದೊಡ್ಡಪ್ಪ, ಬಿಡಿದು ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ದೊಡ್ಡಪ್ಪ, ಕಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡೈ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ತಂದೆ ಪಾರ್ಥನ ದಯ ಹೊಂದಿರಲಿ, ಇಂದಿರೇಶನೇ ತಾನೇ ಬರಲಿ. ತಂದೆ ಪಾರ್ಥನ ದಯ ಹೊಂದಿರಲಿ, ಇಂದಿರೇಶನೇ ತಾನೇ ಬರಲಿ. ಕುಂದದ ರಣದೊಳು ಯುದ್ಧವಗೈವೆ, ಬಿಡೈ ಚಿಂತೆಯನ್ನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜಶಪಿತ. ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕನುಮತಿಯನ್ನು ಕೇಳುವ ಸಲುವಾಗಿಯೇ ನಾನು ಇಲ್ಲಿಗೆ ಬಂದದ್ದು. ಭಲೆ ಬಾಪು ಕುಮಾರ, ಬಾಪು. ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆನು. ಆದರೆ ಈ ಕಾರ್ಯವು ನಿನ್ನಿಂದ ಅಸಾಧ್ಯ. ನಾವುಗಳು ಜೀವಿಸಿದ್ದು ಈ ದುಸ್ಸಾಧ್ಯವಾದ ಕಾರ್ಯಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವಲ್ಲ. ಕುಮಾರ ದೊಡ್ಡಪ್ಪ, ನಾನು ಚಿಕ್ಕವನೆಂದು ಹೀಗೆ ಇರುತ್ತಿರುವಿರ? ನಿಮ್ಮ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವಜ್ಯೋತಿಯು ಚಿಕ್ಕದಲ್ಲ. ಅದು ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜ್ವಾಜ್ವಲ್ಯಮಾನವಾಗಿ ಬೆಳಗುತ್ತಿರುವುದು. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಮಾಡಿಕೊಡಿ. ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರೆಯು ಆನಂದಾಶ್ರಗಳನ್ನು ಸುರಿಸಲಿ. ಯೋಗ್ಯವಸರ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದ ಈ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ದೊಡ್ಡಪ್ಪ, ನಾನು ಚಿಕ್ಕವನಿದ್ದಾಗಲೇ ಆ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಅರಿತಿರುವೆನು. ಅದಕ್ಕೀಗ ತಕ್ಕ ಸಮಯವೂ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡಿ ತಂದೆಯೇ, ನನಗೆ ಅನುಮತಿಯನ್ನು ಕೊಡಿ. ಆಗ ತಿಳಿವಿರಿ ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂದು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಅಭಿಮನ್ಯುವಿಗೆ ಸಹಾಯಕನಾಗಿ ನಿಲ್ಲುವೆನು. ಅಭಿಮನ್ಯು ಚಕ್ರವ್ಯೂಹವನ್ನು ಭೇದಿಸಿದೊಡನೆ ಸಮಸ್ತ ಸೈನ್ಯದೊಂದಿಗೆ ನಾವು ಒಳನುಗ್ಗಿ ಆ ಸೈನ್ಯವನ್ನು
ಭಿನ್ನ ಭಿನ್ನವಾಗಿ ಮಾಡುವೆವು. ಆಪತ್ಕಾಲದಲ್ಲಿ ಒದಗಿದ ಈ ಸಹಾಯವನ್ನು ಮರೆಯುವುದು ಉಚಿತವಲ್ಲ ಅಗ್ರಜ. ಭೀಮಸೇನ, ನಿನ್ನ ಇಷ್ಟವದ್ದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುವನು. ಯುದ್ಧರಂಗದಲ್ಲಿ ಒಂದು ಕ್ಷಣವೂ ಎಡೆಬಿಡದೆ ಈತನನ್ನು ರಕ್ಷಿಸಬಾರ ನಿನ್ನದು. ಆಯಿತು ಅಗ್ರಜ. ಕುಮಾರ, ಹೋಗು, ಜಯಶಾಲಿಯಾಗಿ ಹಿಂದಿರುಗು. ದ್ರೋಣನ ಚಕ್ರಯುಗವು ನಿನ್ನ ಪಾಲಿಗೆ ಪುಷ್ಪಯುಗವಾಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಭಯವೆಲ್ಲಿಯುವುದು? ನಡೆ ದೊಡ್ಡಪ್ಪ, ಹೋಗೋಣ. ಆ ಕುಮಾರ. ಮುಗಿಲಿಗೆ ಹಾರಲಿ ಬಾನು ಹೋಗಿದೆ, ಮುಗಿಲಿಗೆ ಹಾರಲಿ ನಿಮ್ಮನ ಸೇರಿ ಸೇರಿನ ಹಾರಲಿ ನಿಮ್ಮನ ಸೇರಿ ಸೇರಿನ ಹಾರಲಿ ರಾಗಮನದಲ್ಲಿ ಓ ಚೆಲುವೆ ನೀನೆಲ್ಲಿರುವೆ, ಓ ಚೆಲುವೆ ನೀನೆಲ್ಲಿರುವೆ, ಸೌಂದರ್ಯ ಬೀರುವ ಈ ವನದಲ್ಲಿ, ಸೌಂದರ್ಯ ಬೀರುವ ಈ ವನದಲ್ಲಿ, ಓ ಚೆಲುವೆ ನೀನೆಲ್ಲಿರುವೆ. ತಾವರೆ ಪುಷ್ಪದ ಪರಿಮಳ ಬೀರಿ, ತಾವರೆ ಪುಷ್ಪದ ಪರಿಮಳ ಬೀರಿ, ತಾವರೆಯಂತೆ ಅರಳುವ ನಾವು, ತಾವರೆಯಂತೆ ಅರಳುವ ನಾವು, ಓ ಚೆಲುವೆ ನೀನೆಲ್ಲಿರುವೆ. ಸೌರಭ ಬೀರುವ ಈ ವನದಲ್ಲಿ, ಸೌರಭ ಬೀರುವ ಈ ವನದಲ್ಲಿ ಎಲ್ಲಿರುವೆ ಓದಿರುವ ಬಾಬಾರೆ ಬಾಮಿನಿ ನೀ ತೋರು ಮೊಗವ, ಬಾಬಾರೆ ಬಾಮಿನಿ ನೀ ತೋರು ಮೊಗವ, ಓ ಚೆಲುವೆ ನೀನೆಲ್ಲಿರುವೆ, ಓ ಚೆಲುವೆ ನೀನೆಲ್ಲಿರುವೆ, ಓ ಚೆಲುವೆ ಪ್ರಾಣೇಶ್ವರ, ಇದು ನಮಸ್ಕರಿಸುವೆನು ಪ್ರಿಯ. ಪ್ರೇಯಸಿ, ನಿನಗೆ ಮಂಗಳವಾಗಲಿ. ಪ್ರಾಣೇಶ್ವರ, ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆನು. ಈ ದಿನ ಅದು ಲಭಿಸಿತು ಪ್ರಿಯ. ನಿನ್ನ ದೇವನ ದರ್ಶನವನ್ನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆನು. ಇನ್ನು ನನ್ನದಾಗಿ ಏನು ಉಳಿದಿರುವುದು? ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಪ್ರಿಯ. ನಾನದನ್ನು ಬಲ್ಲೆನು ಪ್ರೇಯಸಿ, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸ ಹೊಸದಾಗಿ ಪಡೆಯಬೇಕು ಎಂದೇ ನನ್ನ ಬಯಕೆ. ಅಲ್ಲಿ ನೋಡು, ವಸಂತದ ಬಳ್ಳಿಗಳು ಹೊಸ ಹೊಸದಾದ ಹೂಗಳಿಂದ ಪ್ರಕೃತಿಯನ್ನು ನಲಿಸುವವು. ಸರ್ವ ಸಾಕ್ಷಿಯಾದ ಸೂರ್ಯದೇವನು ಹೊಸ ಹೊಸದಾದ ಕಾಂತಿಯಿಂದ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆ. ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ಪುನಃ ವಿರಹ. ಈ ವಿರಹ ಮತ್ತು ಸಮ್ಮಿಲನಗಳ ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆ ದಿನ ನಾವು ತೀವ್ರ ವಿಯೋಗದ ಶೋಕದಿಂದ ದಗ್ಧರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿರುವೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ಪ್ರಿಯತಮ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವೆನೆ. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ದೇವ, ನಾನೇ ಆದು ತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗು ದೇವ. ನೀ
ಮಯೂರಿ ಸ್ವರ್ಗದ ಗಡಿ ನೀನು ಪ್ರಾಣವಲ್ಲಭ ನೀಲಿ ಪ್ರೇಯಸಿ ಮನಸೇರಲು ಇನ್ನು ತಡಬೇಕೆ ಪ್ರಾಣೇಶ್ವರ ತಡಬೇಕೆ ಬಾಗಿನ ಮನಸೇರಲು ನೀಲಿ ಬಾಗಿನ ದೇವರು ಪ್ರಸನ್ನನಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟಿರುವನು. ಆದರೆ ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಸಾಧಿಸಬೇಕಾಗಿರುವುದು. ನಿನ್ನ ಪ್ರೇಮದ ಆರೋಗಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ ಉತ್ತರ. ಪ್ರಾಣೇಶ್ವರ, ಈ 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರಲಿ. ಈ ದಿನವಾದ ನನ್ನೊಂದಿಗೆ ಕಾಲವನ್ನು ಕಳೆಯಬಾರದೆ. ದ್ರೋಣರ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನಲ್ಲಿ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ ಈಗ ನಾನು ನಿಮಗೆ ಸಹಾಯಕರಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಯುದ್ಧ ರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಏರಿಸಿ ನೋಡಲಿ. ಉತ್ತರ ಈ ಕೋಮಲವಾದ ಕರಗಳಿಗೆ ಯೋಗ್ಯವಾದ ಕರ ಇದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಖೀರು ತಿರಿದು ತಂದ ಹೂಗಳನ್ನು ಎದೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಅದೆಷ್ಟೊಂದು ಪ್ರೇಮದ ಮಾತು. ರಾಜ ನೇತ್ರ ಏತ ಕೋಪವೇ ಆನಂದವಾದಿರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಾಜ ನೇತ್ರ ಏತ ಕೋಪವೇ ಆನಂದವಾದಿರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂಪಿಗ ನೀ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮ ಕೆಂಪಿಗ ನೀ ಹೋಗುವೆ. ನೀರಾಜ ನೇತ್ರ ದೇವತ ಕೋಪವೇ ಆನಂದವಾದಿರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನಾರಿಗೆ ಕೋಪ ತಾಳಿರುವ ಚಂದನದೊಳೆ ನಿನ್ನ ಚಾತುರ್ಯ ನೋಡಿ
ಕೋಪ ಸಾಕಿಂತ ರೂಪ ಭಾಮಿನಿ ಕೋಪ ಸಾಕಿಂತ ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ವೀರೆ ತಾರುಣ್ಯ ಸಂಪನ್ನೆ ಲಾವಣ್ಯ ವೀರೆ ವೀರಸತಿ ವೀರಸತಿ ಎಂತಿಗ ರಾಜಿಸೆ ರಾಜ ನೇತ್ರೆ ಏವತ ಕೋಪವೇ ಆನಂದವ ಬೀರೆ ನಾ ಬೇಡುವೆ ಉತ್ತರ ಇದು ಪರ್ಯಾಸದ ಸಮಯವಲ್ಲ. ಈಗಲೂ ನೀನು ನಗುತ್ತಿರುವೆಯಲ್ಲ. ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರಿಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಧಾತನೇ ಬೇರೆ, ಗಾನಮಯೇ ಆಸೆ ಪ್ರಿಯಾದ ಉತ್ತರಿಂದ ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲೆಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಈಗ ವೀರಪತ್ನಿಯಾದ ವೀರಾಂಕನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರುಣವೀರ, ಯುದ್ಧವು ನಿನ್ನ ಕ್ಷತ್ರಿಯನ ಧರ್ಮ. ನೀವು ಆ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ? ಸಂತೋಷ ಚಿತ್ರಳಾಗಿ ನನ್ನನ್ನು ಕಳಿಸಿಕೊಡಬಲ್ಲೆಯಾ? ಸ್ವಲ್ಪವೂ ದುಃಖಿಸುವುದಿಲ್ಲ ತಾನೆ? ದುಃಖಿಸುತ್ತಿಲ್ಲ ಸ್ವಾಮಿ, ಅಥವಾ ಪ್ರಶ್ಚಿರದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೇಡಿಕೊಳ್ಳಾರ್ದ ಪತ್ನಿಯು ವೀರಾಂಗನೆನಿಸಿಕೊಳ್ಳಬಲ್ಲಡೆ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರಿಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸವರ್ಣನೆಯಾಗಿ ನಿರ್ವಹಿಸಿರುವಳು. ಕೋಗಿಲೆ ನಾಡಲೆ ಸೇರಿ ಸಂತೋಷದಿ ಕೋಗಿಲೆ ಹಾಡಲೆ ಸೇರಿ ಸಂತೋಷದಿ ಕುಣಿಯುತ್ತಲೇ ನಲಿಯುತ್ತಲೇ ಕುಣಿಯುತ್ತಲೇ ನಲಿಯುತ್ತಲೇ ತಣಿಸು ಮನವ ನೀನು ಕೋಗಿಲೆ ವಸಂತ ಮಾಸದ ಸವಿನುಡಿಯ ಆಡುತ್ತ ನನ್ನಲ್ಲಿ ಬೆರೆಯುವೆಯ ವಸಂತ ಮಾಸದ ಸವಿನುಡಿಯ ಆಡುತ್ತ ನನ್ನಲ್ಲಿ ಬೆರೆಯುವೆಯ ಸಂಗಮ ಸವಿಯ ನೀಡುವೆಯ ಸವಿಯಲ್ಲಿ ಜೇನನ್ನು ಬೆರೆಸುವೆಯ ಸಂಗಮ ಸವಿಯ ನೀಡುವೆಯ ಸವಿಯಲ್ಲಿ ಜೇನನ್ನು ಬೆರೆಸುವೆಯ ನಾನು ನೀನು ಸೇರಿ ಈಗ ಜೋಡಿಯಾಗುವ ನಾನು ನೀನು ಸೇರಿ ಈಗ ಜೋಡಿಯಾಗುವ ಜೋಡಿಯಾಗಿ ಆಡಿ ನಾವು ಕೂಡಿ ಬಾಳುವ ಕೋಗಿಲೆ ನೀ ಹಾಡಲೆ ಸೇರಿ ಸಂತೋಷದಿ ಕೋಗಿಲೆ ನೀ ಹಾಡಲೆ ಸೇರಿ ಸಂತೋಷದಿ ಕುಣಿಯುತ್ತಲೇ ನಲಿಯುತ್ತಲೇ ಕುಣಿಯುತ್ತಲೇ ನಲಿಯುತ್ತಲೇ ತಣಿಸು ಮನವ ನೀನು ಕೋಗಿಲೆ ನೀ ಹಾಡಲೆ ನಾನು ನೋಡುವುದೇನು ಈಶ್ವರ? ಸ್ವರ್ಣದ ಪುತ್ತಳಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರಿರತ್ನಳು. ನೀವು ಕ್ಷತ್ರಿಯರತ್ತರು. ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತರವೇ ಪ್ರಿಯ. ಹಾಗಾದರೆ ನಿನಗಾವ ಗೌರವವಿಲ್ಲವೇ? ಈ ದಿನ ಎಷ್ಟೊಂದು ಜನ ವೀರ ಪತ್ನಿಯರು, ವೀರ ಮಾತೆಯರು ತಮ್ಮ ಹೃದಯದ ದುಃಖಾವೇಗಗಳನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ತಮ್ಮ ಪತಿಪತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವವಿಲ್ಲವೇ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪತಳಾದ ಮಡದಿ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಭಾಷ್ಪವನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವವೇ ನಾರಿ ಗೌರವ,
ಅದೇ ಅವಳ ಜೀವನ ಸರ್ವಸ್ವವಲ್ಲವೇ ಪ್ರಿಯ? ಹಾಗಾದರೆ ನಾನು ಯುದ್ಧರಂಗದಲ್ಲಿ ಪ್ರಾಣತ್ಯಾಗ ಮಾಡಿದರೆ ನನಗೋಸ್ಕರ ಅಳುವುದಿಲ್ಲ ತಾನೆ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದು ತೊಟ್ಟು ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯಾರ ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆ. ಉತ್ತರೆಯೋ ವೀರಸತಿ, ಪತಿ ಆಜ್ಞೆಯೊಳಗೆ ದೇವರಾಜ್ಞೆ ಅಂತಲ್ಲವೇ ಪ್ರಾಣೇಶ್ವರ? ಉತ್ತರ ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಉತ್ತರ ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ? ರಾಗ ಸಾಮ್ರಾಜ್ಯದ ರಾಣಿಯು ನೀನೆ, ನಾದ ಸೌಂದರ್ಯವೇ ನಿನ್ನ ಆಭರಣವೇನೆ. ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ತಿರುಗೆಜ ನಿನ್ನಯ ಕಾಲಿನಲ್ಲಿ ಗಲ್ಲು ಗಲ್ಲು ಎಂದು ಕುಣಿಯುತ್ತಿರೆ. ತಿರುಗೆಜ ನಿನ್ನಯ ಕಾಲಿನಲ್ಲಿ ಗಲ್ಲು ಗಲ್ಲು ಎಂದು ಕುಣಿಯುತ್ತಿರೆ. ಆ ಗೆಜ್ಜೆನಾದ ಕೆನಲ್ಲೇ ಮನದಲ್ಲಿ ಮಿಡಿದನು ಮದನ. ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗ ಸೋಪಾನ. ಗಾನ ಕೋಗಿಲೆ ನಿನಗೆ ಏನ ನೀಡಲೇ? ಜಾಣ ಕೋಗಿಲೆ ನಿನಗೆ ಏನ ನೀಡಲೇ?
ಅನುಮತಿಯನ್ನು ಕೊಡು. ನೀನು ಹಾಕಿದ ಈ ವಿಜಯಮಾಲೆಯಿಂದ ಭೂಷಿತನಾಗಿ ರಣಾಂಗಣದಲ್ಲಿ ಬೀಳುವೆನು. ಇನ್ನು ನನಗೆ ಅಪಜಯವಿಲ್ಲ. ಬಾ ಉತ್ತರ ಹೋಗೋಣ. ವಾಸುದೇವ, ಭೀಮಸೇನ, ಎಲ್ಲಿ ನೋಡಿದರೂ ಆ ದುರುಳ ದುರ್ಯೋಧನ ಸುಳಿವೇ ಇಲ್ಲವಲ್ಲ. ಅವನೇನಾದರೂ ಭೂಗರ್ಭದಲ್ಲಿ ಅಡಗಿ ಕುಳಿತಿರುವನೇ? ಇಲ್ಲವಾದಲ್ಲಿ ಪುನಃ ಗಾಂಧಾರಿಯ ಬಸಿರನ್ನು ಹೊಕ್ಕನೆ. ಈ ದಿವಸ ನಾನು ಅವನನ್ನು ಹುಡುಕಲೇಬೇಕು. ಈ ನನ್ನ ಗದಾದಂಡದಿಂದ ಅವನ ತೊಡೆಯನ್ನು ಮುರಿಯಲೇಬೇಕು. ಇಲ್ಲವಾದಲ್ಲಿ ನಾನು ಅಗ್ನಿ ಪ್ರವೇಶ ಮಾಡುವೆನು. ಕೃಷ್ಣ, ಅಗ್ನಿ ಪ್ರವೇಶ ಮಾಡುವೆನು. ಭೀಮಸೇನ, ಇಲ್ಲಿ ನೋಡು, ಹೆಜ್ಜೆ ಗುರುತು. ಇದು ದುರ್ಯೋಧನನ ಪಾದರೇಖೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಭೀಮಸೇನ, ಹಾಗಾದರೆ ಆ ದುರುಳ ಕುನ್ನಿಯು ಇಲ್ಲೇ ಎಲ್ಲೋ ಅಡಗಿರಬೇಕು. ಓಹೋ, ವೈಶಂಪಾಯನ ಸರೋವರದಲ್ಲಿ ಜಲಸ್ತಂಭನದಲ್ಲಿರುವನು. ಧರ್ಮರಾಯ, ನಿನ್ನ ಒಳ್ಳೆ ಮಾತುಗಳಿಂದ ದುರ್ಯೋಧನನ್ನು ಹೊರಗೆ ಕರೆ. ಒಪ್ಪುವ ಮಾತೇ ಸರಿ. ಅಗ್ರಜನ ಬಾಯಿಂದ ಇಂಥ ಮಾತುಗಳನ್ನು ಬರುವುದು ಹೇಗೆ? ಅದನ್ನು ನಾನೇ ಪ್ರಾರಂಭಿಸುವೆನು. ಎಲವೋ ದುರ್ಯೋಧನ, ಹೇಡಿಯಂತೆ ಅಡಗಿ ಬಂದು, ಸೋತ ನಾಯಿಯಂತೆ ಅಡಗಿ ಬಂದು ಸರೋವರದಲ್ಲಿ ಅಡಗಿ ಕುಳಿತಿರುವೆಯಾ? ಕ್ಷತ್ರಿಯಾಧಮ, ಕುಲಂಗಾರ, ಭರತ ವಂಶದ ಕಳಂಕ ಸ್ವರೂಪನೇ, ಧೈರ್ಯವಿದ್ದರೆ ಎದ್ದು ಬಾರೋ. ನಿನ್ನ ನಾಲಿಗೆಯನ್ನು ಅಲ್ಲಿಯೇ ತಡೆ. ಎಲವಲೋ ಭೀಮ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ನನ್ನನ್ನೇನು ಕೈಯಲ್ಲಾಗದ ಹೇಳಿ ಎಂದು ಭಾವಿಸಿರುವೆಯಾ? ವೀರರ ಹೃದಯವನ್ನು ನೀನು ಹೇಗೆ ಅರಿಯಬಲ್ಲೆಯೋ? ಯುಧಿಷ್ಠಿರ, ಪ್ರಾಣ ಭಯದಿಂದ ನಾನು ಸರೋವರದಲ್ಲಿ ಅಡಗಿಕೊಂಡು ಕುಳಿತಿರಲಿಲ್ಲ. ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಬಯಸಿದ್ದೆನು. ಉತ್ತಮ ಉತ್ತಮ ದುರ್ಯೋಧನ. ಯುಧಿಷ್ಠಿರ, 11 ಅಕ್ಷೋಹಿಣಿ ಸೈನ್ಯದಲ್ಲಿ ಉಳಿದಿರುವುದು ನಾನು ಮತ್ತು ಈ ನನ್ನ ಗದೆ ಮಾತ್ರ. ಪಾಂಡವ ವೀರರೇ, ನಿಮ್ಮನ್ನು ಯುದ್ಧಕ್ಕೆ ಆಹ್ವಾನಿಸಿದನು. ಭೀಮಸೇನ, ಸಾಮರ್ಥ್ಯವುಳ್ಳವರು ಎದುರಿಗೆ ಬನ್ನಿ. ಭೀಮಸೇನ, ಇದು ಯುದ್ಧದ ಆಹ್ವಾನ. ದುರ್ಯೋಧನನಿಗೆ ಏನೆಂದು ಉತ್ತರ ಕೊಡುವೆ? ವಾಸುದೇವ, ಈ ಶುಭ ಮುಹೂರ್ತಕ್ಕಾಗಿಯೇ ನಾನು ಇಷ್ಟರವರೆಗೆ ಕಾದಿದ್ದೆನು. ಆರೋ ಯುದ್ಧಕ್ಕೆ ಬಾ ದುರ್ಯೋಧನ. ಯುದ್ಧಕ್ಕೆ ಸಿದ್ಧನಾಗೋ ಭೀಮ. ನಿನ್ನ ಇಷ್ಟ ದೈವವನ್ನು ಸ್ಮರಿಸು. ನಡೆಯಲಿ. ಭಲೆ ಕ್ಷಣಕಾಲ ವಿಶ್ರಾಂತಿಯನ್ನು ಒಂದು ಭೀಮ. ಭಲೆ ಭಲೆ ದುರ್ಯೋಧನ. ಭೀಮಸೇನ, ನಿರಾಶನಾಗಬೇಡ. ತೊಡೆಯನ್ನು ತಟ್ಟಿ ಶೌರ್ಯದಿಂದ ಯುದ್ಧವನ್ನು ಮಾಡು. ಈಗ ನನಗೆ ಅರ್ಥವಾಯಿತು. ಎಲವೋ ದುರ್ಯೋಧನ, ಆ ಯುದ್ಧಕ್ಕೆ. ಭೀಮ, ಈ ದುರ್ಯೋಧನನ್ನು ಒದಿಸಿದ್ದೇ ಆದರೆ ಈ ಧರಣಿಯ ಸಕಲ ಸಂಪತ್ತು ನಿನ್ನದಾಗುವುದು. ಯುದ್ಧ ಮಾಡೋ ಋತೋಧನ. ಸುಯೋಧನ, ಈ ಭೀಮಸೇನನ್ನು ವಧಿಸಿದ್ದೇ ಆದಲ್ಲಿ ಆ ಚಂದ್ರಾರ್ಕ ಕೀರ್ತಿಯನ್ನು ಪಡೆಯುವೆ. ಬಾ ಬಾ, ಯುದ್ಧ ಮಾಡು.
ಎಲ್ಲವೋ ಭೀಮಾ, ಮೋಸದಿಂದ ನನ್ನನ್ನು ಕೊಂದೆಯಲ್ಲೋ, ಮೋಸದಿಂದ ನನ್ನನ್ನು ಕೊಂದೆ. ದುರ್ಯೋಧನ, ಯಾರು? ಯುಧಿಷ್ಠಿರನೇ? ಯಾರು ನೀನು? ಯುಧಿಷ್ಠಿರನೇ? ಯಾಗ ಯಜ್ಞಾದಿಗಳನ್ನು ಮಾಡಿದೆನು, ಸಸಾಗರ ಪೃಥ್ವಿಯನ್ನು ಲೀಲಾ ಮಾತ್ರದಿಂದ ಶಾಸನ ಮಾಡಿದೆನು. ನನ್ನಿಂದ ವಿಧವೆಯಾದ ಈ ಭೂಮಿಯನ್ನು ತೆಗೆದುಕೊಂಡು ನೀನೇ ಸಾಮ್ರಾಜ್ಯವನ್ನಾಳು. ಸುಯೋಧನ, ಸುಯೋಧನ, ಯಾರು? ಯಾರು? ಓ ಮಾಯಾವಿ, ವಂಚಕಿ. ಹೇ ಕೃಷ್ಣ, ನೀನು ಯಾರ ಪಕ್ಷವನ್ನು ವಹಿಸುವೆಯೋ ಅವರಿಗೆ ಜಯವೆಂದು ನಾನು ಮೊದಲೇ ಬಲ್ಲೆನು. ಆದರೆ ಈ ನನ್ನ ವಿರಾಟದ ರೂಪವನ್ನು ಜಗತ್ತಿಗೆ ತೋರ್ಪಡಿಸಲೆಂದು ಈ ರೀತಿ ಮಾಡಿದೆನು. ಆದರೆ ಇದು ನನ್ನ ಪರಾಜಯ. ದುರ್ಯೋಧನ, ಇದು ನಿನ್ನ ಪರಾಜಯವಲ್ಲ, ವಿಜಯ. ಇದು ನನ್ನ ವಿಜಯವಲ್ಲ ಕೃಷ್ಣ, ಇದು ನಿನ್ನ ವಿಜಯ. ದುರ್ಯೋಧನ, ಇದು ನನ್ನ ವಿಜಯವೂ ಅಲ್ಲ, ನಿನ್ನ ವಿಜಯವೂ ಅಲ್ಲ, ಇದು ಧರ್ಮದ ವಿಜಯ. ವಿಜಯ, ಧರ್ಮದ ವಿಜಯ, ವಿಜಯ ಇದು ಕೃಷ್ಣನ ವಿಜಯ. ವಿಜಯ, ಧರ್ಮದ ವಿಜಯ, ವಿಜಯ ಇದು ಕೃಷ್ಣನ ವಿಜಯ. ಭರತ ಭೂಮಿಯ ಧರ್ಮವನ್ನುಳಿಸಲು ಬಂದ ಭಗವಂತನಿವನೇ. ಭರತ ಭೂಮಿಯ ಧರ್ಮವನ್ನುಳಿಸಲು ಬಂದ ಭಗವಂತನಿವನೇ. ವಿಜಯ, ಧರ್ಮದ ವಿಜಯ, ವಿಜಯ ಇದು ಕೃಷ್ಣನ ವಿಜಯ. ಧರ್ಮದ ವಿಜಯ, ಕೃಷ್ಣನ ವಿಜಯ. ಹಾಗಾದರೆ ಈ ನನ್ನ ಜನ್ಮವೂ ಸಾರ್ಥಕವಾಯಿತು. ಹೇ ಈಶ್ವರ, ವೀರ ಸ್ವರ್ಗವನ್ನು ಪಡಿ ವೀರವರ. ನಂದಿತೆ ಕುರುಕುಲ ನಲ್ದಾದೀಪ ಮಡಿದನೆ ಕುರುಕುಲ ಪ್ರದೀಪ, ಕುರುಕುಲ ಪ್ರದೀಪ. ಪಾತ್ರಧಾರಿಗಳೆಲ್ಲ ಬನ್ನಿ ಸ್ಟೇಜ್ ಮೇಲೆ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಶುಭ ಶ್ರೀಲೋಲಾ. ಜಯ ಮಂಗಳವರ ಗುಗ ಶ್ರೀಲೋಲಾ. ಜಯ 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 ಜಯ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಹರ ನಮತ್ ಪಾರ್ವತಿ ಪದಗೆ. राजा रामचंद्र महाराज की, महारुद्र हनुमान की, बोलो सब संतन की, श्री रामचंद्र प्रभु की, बोलो भारत माता की. रंगनाथ स्वामी उपापोषी नाटक मंडली की, रंगनाथ स्वामी उपापोषी नाटक मंडली की, श्री रंगनाथ स्वामी उपापोषी नाटक मंडली की. कायेन वाच मनसेन्द्रिये बुद्ध्यात्मना प्रकृते स्वभावा करोमि यद्यत् सकलं परस्मै नारायणायेति समर्पयामि. मंगला मंगला